ಪ್ರೇಮ ಸಮರ್ಪಣೆ. ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್ ಅಂಕೋಲಾ. ತನ್ನ ಹೃದಯದ ಪ್ರೀತಿಯ ತನ್ನ ನಲ್ಲೆಗೆ ಹೇಳಲಾಗದೆ ಪರಿಸ್ಥಿತಿಯ ದಾಸನಾಗಿ ಏಕಮುಖ ಪ್ರೀತಿಯ ಒಂದು ನವಿರಾದ ಪ್ರೇಮ ಕಥೆ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ನ ಕನ್ನಡ ವೇದಿಕೆಯಲ್ಲಿ ವಾಚನ ಮಾಡುತ್ತೇವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಪ್ರೇಮ ಸಮರ್ಪಣೆ, ಒಂದು ಪ್ರೇಮ ಕಾವ್ಯ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ರೇಮ ಸಮರ್ಪಣೆ ಒಂದು ಸುಮಧುರ ಪ್ರೇಮ ಕಾವ್ಯ. ಅದು ಇಂದು ಅಂದಿನ ಪ್ರೀತಿಯಾಗಿರಲಿಲ್ಲ, ಜೊತೆಗೆ ಬೆಳೆದ ಜೊತೆಯಾಗುವ ಕನಸು ಕಂಡ. ಅದು ಇಂದು ಅಂದಿನ ಪ್ರೀತಿಯಾಗಿರಲಿಲ್ಲ, ಜೊತೆಯಾಗುವ ಕನಸು ಕಂಡ. ಒಂದೇ ಊರು ಅಕ್ಕಪಕ್ಕದ ಮನೆಯೇ ಆದರೂ ಹೇಳಿಕೊಳ್ಳಲಾಗದ ಪ್ರೀತಿ ಇವನದು ಸ್ವಲ್ಪ ದುಬಾರಿ. ಒಂದೇ ಊರು ಅಕ್ಕಪಕ್ಕದ ಮನೆ ಆದರೂ ಹೇಳಿಕೊಳ್ಳಲಾಗದ ಪ್ರೀತಿ ಇವನದು ಸ್ವಲ್ಪ ದುಬಾರಿ. ಹೈಸ್ಕೂಲಿನಿಂದ ಕಾಲೇಜು ಮುಗಿಯುವವರೆಗೂ ಜೊತೆಯಾಗಿ ಓದಿ, ಸಮಯ ಬಂದಾಗಲೆಲ್ಲ ಸ್ನೇಹಿತರಂತೆ ಕಾದಾಡಿ, ಪ್ರೀತಿ ಹೇಳಿಕೊಳ್ಳಲು ಎಷ್ಟೋ ಸಂದರ್ಭಗಳು ಬಂದರು. ಮರ್ಯಾದೆಯ ಗೆರೆ ದಾಟಲಿಲ್ಲ ಹುಡುಗ, ಪ್ರೀತಿಯ ಮಾತು ಗಂಟಲವರೆಗೆ ಬಂದರು. ಇವನ ಪ್ರೀತಿ ಹೇಳಿಕೊಳ್ಳಲು ಎಷ್ಟೋ ಸಂದರ್ಭಗಳು ಬಂದರು. ಮರ್ಯಾದೆಯ ಗೆರೆ ದಾಟಲಿಲ್ಲ ಹುಡುಗ, ಪ್ರೀತಿಯ ಮಾತು ಗಂಟಲವರೆಗೆ ಬಂದರು. ಕೆಡಬಾರದು ಮನೆ ಮನೆಯವರ ಮಧ್ಯೆ ನನ್ನ ಹೇಳಿಕೊಳ್ಳಲಾಗದ ಪ್ರೀತಿಯ ಅನುಬಂಧ. ಕೆಡಬಾರದು ಮನೆಯವರ ಮಧ್ಯೆ ಸಂಬಂಧ, ತನ್ನ ಹೇಳಿಕೊಳ್ಳಲಾಗದ ಪ್ರೀತಿಯ ಅನುಬಂಧ. ತನ್ನುಡುಗಿ ಚೆಲುವೆ ಆದರೂ ಎಂದೂ ದುಡುಕಿ ಬಯಸಿಕೊಳ್ಳಲಿಲ್ಲ. ತನ್ನ ಹೇಳಿಕೊಳ್ಳಲಾಗದ ಪ್ರೀತಿಯ ಅನುಬಂಧ. ತನ್ನುಡುಗಿ ಚೆಲುವೆ ಆದರೂ ಎಂದೂ ದುಡುಕಿ ಬಯಸಿಕೊಳ್ಳಲಿಲ್ಲ. ಸ್ನೇಹಿತನಂತೆ ಇದ್ದು ಸ್ನೇಹದ ಮರ್ಯಾದೆ ಕಾಪಾಡಿದ ಆಕೆಯ ನಲ್ಲ. ಇಬ್ಬರು ಜೀವನದಿ ಅವರವರ ದಡವ ಸೇರಿರಲು ಈ ಹುಡುಗ ದೇವತೆಯಂತೆ ಹುಚ್ಚನಾಗಿ ಪ್ರೀತಿಸುತ್ತಿದ್ದ ಆಕೆಯ ಕಣ್ಣ ಹಿಂದೆ. ಇಬ್ಬರು ಜೀವನದಿ ಅವರವರ ದಡವ ಸೇರಿರಲು ಈ ಹುಡುಗ ದೇವತೆಯಂತೆ ಹುಚ್ಚನಾಗಿ ಪ್ರೀತಿಸುತ್ತಿದ್ದ ಆಕೆಯ ಕಣ್ಣ ಹಿಂದೆ. ಹುಡುಗಿ ನಿರಾಳವಾಗಿದ್ದಳು ಇವನ ಮನದ ಒಳ ಸುಳಿಯ ತಿಳಿಯದೆ. ಆದರೂ ಕಡೆಗೊಂದು ದಿನ ಗಟ್ಟಿಯಾಗಿ ಹೇಳಿಬಿಡಲೇ ತಾನು ತನ್ನ ಪ್ರೀತಿಯ ಎಂದು ಪಣತೊಟ್ಟು ನಿರ್ಧರಿಸಿದಾಗ. ಹುಡುಗಿ ನಿರಾಳವಾಗಿದ್ದಳು ಇವನ ಮನದ ಒಳ ಸುಳಿಯ ತಿಳಿಯದೆ. ಆದರೂ ಕಡೆಗೊಂದು ದಿನ ಹುಡುಗ ಗಟ್ಟಿಯಾಗಿ ತನ್ನ ಪ್ರೀತಿ ಹೇಳಿಬಿಡಲೇ ಎಂದು ನಿರ್ಧರಿಸಿದಾಗ. ನಗುನಗುತ್ತಾ ಬಂದು ಇವನ ಚುಡಾಯಿಸುತ್ತಿದ್ದಳು ಸ್ನೇಹಿತೆಯಂತೆ ಅವನಲ್ಲೇ. ಇವನು ಈಗೋ ಆಗೋ ಹೇಳಿಬಿಡಲೇ ತನ್ನ ಪ್ರೀತಿ ಎಂದು ಬಾಯಿ ತೆರೆಯುತ್ತಿರುವಾಗ. ನಗುನಗುತ್ತಾ ಬಂದು ಇವನ ಚುಡಾಯಿಸುತ್ತಿದ್ದಳು ಸ್ನೇಹಿತೆಯಂತೆ ಅವನಲ್ಲೇ. ಇವನು ಈಗೋ ಆಗೋ ಹೇಳಿಬಿಡಲೇ ತನ್ನ ಹೃದಯದ ಪ್ರೀತಿ ಎಂದು ಬಾಯಿ ತೆರೆಯುತ್ತಿರುವಾಗ. ನಲ್ಲೆ ಖುಷಿಯಿಂದ ಕುಪ್ಪಳಿಸಿ ಹೇಳಿದ ಮಾತು ಇವನ ಆಳ ಸಾಗರಕ್ಕೆ ದೂಡಿತ್ತು. ಇವನ ಮನಸ್ಸಿನ ಕಲ್ಪನೆ ಹಕ್ಕಿ ಇನ್ನೇನು ಹಾರಿ ಹೋಗಿತ್ತು. ನಲ್ಲೆ ಖುಷಿಯಿಂದ ಕುಪ್ಪಳಿಸಿ ಹೇಳಿದ ಮಾತು ಇವನ ಆಳ ಸಾಗರಕ್ಕೆ ದೂಡಿತ್ತು. ಇವನ ಮನಸ್ಸಿನ ಕಲ್ಪನೆ ಹಕ್ಕಿ ಇನ್ನೇನು ಹಾರಿ ಹೋಗಿತ್ತು. ಸ್ನೇಹಿತನಿಗೆ ಸರಿಯಾದ ಸ್ನೇಹವನ್ನೇ ನಿಭಾಯಿಸಿದ್ದಳು ಆ ಹುಡುಗಿ. ಅಪ್ಪ ಅಮ್ಮ ವರ ನೋಡಿಹರು ನಿಶ್ಚಿತಾರ್ಥವೆಂದು ಬಡಬಡನೆ ಸಂತಸತಿ ಹೇಳಿಹಳ ಬೆಡಗಿ. ಸ್ನೇಹಿತನಿಗೆ ಸರಿಯಾದ ಸ್ನೇಹವನ್ನೇ ನಿಭಾಯಿಸಿದ್ದಳು ಆ ಹುಡುಗಿ. ಅಪ್ಪ ಅಮ್ಮ ವರನ ನೋಡಿಹರು ತನ್ನ ನಿಶ್ಚಿತಾರ್ಥವೆಂದು ಬಡಬಡನೆ ಸಂತಸತಿ ಹೇಳಿದಳ ಬೆಡಗಿ. ಇವನ ಮನಸ್ಸು ಪ್ರೀತಿ ಕಳೆದುಕೊಂಡು ಹೃದಯದ ಪ್ರೀತಿ ಕಳೆದುಕೊಂಡು ಭಾರವಾಗಿತ್ತು. ಇಷ್ಟು ದಿನ ಹೇಳದೆ ಈಗ ತನ್ನ ಪ್ರೀತಿ ಹೇಳಿದರೆ ತಪ್ಪಾಗುವುದೇನೋ ಎನಿಸಿತು. ಇವನ ಮನಸ್ಸು ಹೃದಯದ ಪ್ರೀತಿ ಕಳೆದುಕೊಂಡು ಭಾರವಾಗಿತ್ತು. ಇಷ್ಟು ದಿನ ಹೇಳದೆ ಇದ್ದ ತನ್ನ ಪ್ರೀತಿ ಈಗ ಹೇಳಿದರೆ ತಪ್ಪಾಗುವುದೇನೋ ಎನಿಸಿತು.
ಆಕೆಯ ಖುಷಿಯ ಹಾಳು ಮಾಡಲು ಇವ ಇಷ್ಟಪಡದೆ, ಆಕೆಯ ಖುಷಿಯ ಇವ ಹಾಳು ಮಾಡಲು ಇಷ್ಟಪಡದೆ, ಬರುತ್ತಿರುವ ಹೃದಯದ ಕಣ್ಣೀರು ಒತ್ತಿ ಹಿಡಿಯಲಾಗದೆ. ಆಕೆಯ ಖುಷಿಯ ಹಾಳು ಮಾಡಲು ಇವ ಇಷ್ಟಪಡದೆ, ಬರುತ್ತಿರುವ ಹೃದಯದ ಕಣ್ಣೀರ ಒತ್ತಿ ಹಿಡಿಯಲಾಗದೆ. ನಲ್ಲಿ ಕೇಳಿದಳು ಏಕೆ ಬರುತ್ತಿದೆ ನಿನ್ನ ಕಣ್ಣ ನೀರು, ನಲ್ಲೆ ಕೇಳಿದಳು ಏಕೆ ಬರುತ್ತಿದೆ ನಿನ್ನ ಕಣ್ಣ ನೀರು. ಈಗಲೂ ಪ್ರೀತಿಯ ಹೇಳದೆ ಸ್ನೇಹವನ್ನೇ ನಿಭಾಯಿಸಿದ್ರು ಆಕೆಯ ಒಳ್ಳೆಯ ಸ್ನೇಹಿತನಾಗಿ. ನಲ್ಲೆ ಕೇಳಿದಳು ಏಕೆ ಬರುತ್ತಿದೆ ನಿನ್ನ ಕಣ್ಣ ನೀರು. ಈಗಲೂ ಅವನು ತನ್ನ ಪ್ರೀತಿಯ ಹೇಳದೆ ಸ್ನೇಹವನ್ನೇ ನಿಭಾಯಿಸಿದ ಆಕೆಯ ಒಳ್ಳೆಯ ಸ್ನೇಹಿತನಾಗಿ. ನಿನ್ನ ಮದುವೆಯ ಸುದ್ದಿ ತಿಳಿದು ಬಂದ ಆನಂದ ಬಾಷ್ಪವಿದು, ನಿನ್ನ ಮದುವೆಯ ಸುದ್ದಿ ತಿಳಿದು ಬಂದ ಆನಂದ ಬಾಷ್ಪವಿದು. ಸ್ನೇಹಿತೆಯ ವಿಶ್ವಾಸ ಉಳಿಸಿಕೊಂಡು ಪ್ರೀತಿಯ ಕಳೆದುಕೊಂಡ. ನಿನ್ನ ಮದುವೆಯ ಸುದ್ದಿ ತಿಳಿದು ಬಂದ ಆನಂದ ಬಾಷ್ಪವಿದು, ಸ್ನೇಹಿತೆಯ ವಿಶ್ವಾಸ ಉಳಿಸಿಕೊಂಡ ಪ್ರೀತಿಯ ಕಳೆದುಕೊಂಡ. ಕಡೆಯವರೆಗೂ ಹೇಳದಾದ ತನ್ನ ಹೃದಯದ ಪ್ರೀತಿಯ ತುಮುಲ, ಕಡೆಯವರೆಗೂ ಹೇಳದಾದ ತನ್ನ ಹೃದಯದ ಪ್ರೀತಿಯ ತುಮುಲ. ನಲ್ಲೆಯ ಮದುವೆಯ ಆಮಂತ್ರಣ ಪತ್ರಿಕೆಯಿಂದ ಮದುವೆಯವರೆಗೂ, ನಲ್ಲೆಯ ಮದುವೆಯ ಆಮಂತ್ರಣ ಪತ್ರಿಕೆಯಿಂದ ಮದುವೆಯವರೆಗೂ. ನಲ್ಲೆಯ ಮದುವೆಯಲ್ಲಿ ಸ್ನೇಹಿತನಂತೆ ಓಡಾಡಿ, ನಲ್ಲೆಯ ಮದುವೆಯಲ್ಲಿ ಒಳ್ಳೆಯ ಸ್ನೇಹಿತನಂತೆ ಓಡಾಡಿ, ಸ್ನೇಹದ ಸಾರ್ಥಕತೆಯನ್ನು ಮೆರೆದ. ಪ್ರೀತಿಯಲ್ಲಿ ತ್ಯಾಗಕ್ಕೂ ಸಾರ್ಥಕತೆ ಇದೆ ಎಂದು ಅರಿತ. ಸ್ನೇಹದ ಸಾರ್ಥಕತೆಯನ್ನು ಮೆರೆದ, ಪ್ರೀತಿಯಲ್ಲಿ ತ್ಯಾಗಕ್ಕೂ ಸಾರ್ಥಕತೆ ಇದೆ ಎಂದು ಅರಿತ. ತನ್ನ ಪ್ರೀತಿಯ ದೇವತೆಯಲ್ಲಿ ಪ್ರೀತಿ ಏಕಮುಖವಾಗಿದೆ ಎಂದು ಹೇಳಲಾಗದೆ, ತನ್ನ ಪ್ರೀತಿಯ ದೇವತೆಯಲ್ಲಿ ತನ್ನ ಪ್ರೀತಿ ಏಕಮುಖವಾಗಿದೆ ಎಂದು ಹೇಳಲಾಗದೆ, ಹೃದಯದಲ್ಲಿ ಕಳೆದುಕೊಂಡ ಭಾವವನ್ನು ಕೊಲ್ಲಲಾಗದೆ. ತನ್ನ ಪ್ರೀತಿಯ ದೇವತೆಯಲ್ಲಿ ತನ್ನ ಪ್ರೀತಿ ಏಕಮುಖವಾಗಿದೆ ಎಂದು ಹೇಳಲಾಗದೆ, ಹೃದಯದಲ್ಲಿ ಕಳೆದುಕೊಂಡ ಪ್ರೇಮ ಭಾವವನ್ನು ಕೊಲ್ಲಲಾಗದೆ. ಏಕೋ ಮದುವೆ ಪ್ರೀತಿ ಪ್ರೇಮ ಇವೆಲ್ಲದರಿಂದ ದೂರವಾಗುತ್ತಲೇ ಹೋದ. ಏಕೋ ಜೀವನದಿ ಮದುವೆ ಪ್ರೀತಿ ಪ್ರೇಮ ಇವೆಲ್ಲದರಿಂದ ದೂರವಾಗುತ್ತಲೇ ಹೋದ. ಇವನ ಪ್ರೇಮ ಸಮರ್ಪಣೆ ತನ್ನ ಪ್ರೇಮ ದೇವತೆಗೆ ಅರ್ಪಣೆಯಾಗದೆ ಅಪೂರ್ಣವಾಗಿತ್ತು. ಇವನ ಪ್ರೇಮ ಸಮರ್ಪಣೆ ಅವನ ಪ್ರೇಮ ದೇವತೆಗೆ ಅರ್ಪಣೆಯಾಗದೆ ಅಪೂರ್ಣವಾಗಿತ್ತು. ಪ್ರೇಮ ಸಮರ್ಪಣೆ ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನ ಮನೆ ನಮಸ್ಕಾರ, ವಂದನೆಗಳು.